ಹಲೋ ಎವ್ರಿವನ್, ಮರಳಿ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಸ್ನೇಹಿತರೊಟ್ಟಿಗೆ ನಿಮಗೆ ತೋರಿಸೋದಕ್ಕಂತ ಹೊರಟಿರುವಂಥ ಜಾಗ ಯಾವುದಂದರೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿರುವಂತಹ ಉಂಚಳ್ಳಿ ಜಲಪಾತ. ಬನ್ನಿ ಅದು ಹೇಗಿದೆ ಅನ್ನೋದನ್ನು ನಿಮಗೆ ಇವಾಗ ತೋರಿಸ್ತೀನಿ. ಈ ಒಂದು ಅದ್ಭುತವಾದಂಥ ಉಂಚಳ್ಳಿ ಜಲಪಾತ ಹೇಗೆ ನಿರ್ಮಾಣ ಆಗಿದೆ ಅನ್ನೋದನ್ನು ನಾವು ನೋಡಿದ್ರೆ, ಅಘನಾಶಿನಿ ಅಂದರೆ ಪಾಪನಾಶಿನಿ ಎಂಬ ಅರ್ಥವನ್ನು ಹೊಂದಿರುವಂತಹ ಅಘನಾಶಿನಿ ನದಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಶಂಕರಹೊಂಡದಿಂದ ಹುಟ್ಟುತ್ತೆ. ದಕ್ಷಿಣದಿಂದ ಪಶ್ಚಿಮಾಭಿಮುಖವಾಗಿ ಹರಿದು ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಗ್ರಾಮದ ಗಡಿಯಲ್ಲಿ 385 ಅಡಿ ಅಂದರೆ 116 ಮೀಟರ್ ಎತ್ತರದಿಂದ ಧುಮುಕಿ ರಮಣೀಯ ಉಂಚಳ್ಳಿ ಜಲಪಾತವನ್ನು ನಿರ್ಮಿಸಿದೆ ಅಘನಾಶಿನಿ ನದಿ. ಮುಂದೆ ಈ ನದಿ ಪಶ್ಚಿಮ ಘಟ್ಟಗಳ ಶ್ರೇಣಿಯ ಮೂಲಕ ಯಾವುದೇ ಅಡೆತಡೆ ಇಲ್ಲದೆ 117 ಕಿಲೋಮೀಟರ್ಗಳಷ್ಟು ದೂರ ಪ್ರಯಾಣ ಮಾಡಿ ಕುಮಟಾ ತಾಲೂಕಿನ ಅಘನಾಶಿನಿ ಗ್ರಾಮದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಾಪುರ ತಾಲೂಕಲ್ಲೇ ಸಮೇತ ನಾವು ನೋಡಿದ್ರು 5ಕ್ಕಿಂತ ಹೆಚ್ಚು ಜಲಪಾತಗಳು ನಮ್ಮ ಕಣ್ಣಿಗೆ ಕಾಣುತ್ತೆ. ಉಂಚಳ್ಳಿ ಫಾಲ್ಸ್ ಆಗಿರ್ಬೋದು, ಬೋರ್ಡೆ ಫಾಲ್ಸ್ ಆಗಿರ್ಬೋದು, ನೈಗರ್ ಫಾಲ್ಸ್ ಆಗಿರ್ಬೋದು, ಜೋಗ್ ಫಾಲ್ಸ್ ಆಗಿರ್ಬೋದು, ಹೀಗೆ ಅತಿ ಹೆಚ್ಚು ಫಾಲ್ಸ್ಗಳು ನಮ್ಗೆ ಕಾಣುತ್ತೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲೇ 50ಕ್ಕಿಂತ ಹೆಚ್ಚು ಫಾಲ್ಸ್ಗಳು ನಮ್ಮ ಕಣ್ಣಿಗೆ ಕಾಣುತ್ತೆ. ಮತ್ತು ಎಷ್ಟೋ ನಮಗೆ ಗೊತ್ತಿಲ್ಲದೆ ಇರೋವಂಥ ಫಾಲ್ಸ್ ಕೂಡ ಇದ್ದಾವೆ ನಮ್ಮ ಈ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಅದಕ್ಕೆ ಅಲ್ವಾ ಗುರು ಇದನ್ನು ನದಿ ಜಲಪಾತಗಳ ತವರೂರು ಅಂತ ಕರೆಯೋದು. ಇದೇ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಈ ಉಂಚಳ್ಳಿ ಜಲಪಾತವನ್ನು ಲೂಷಿಂಗ್ಟನ್ ಫಾಲ್ಸ್ ಅಂತ ಕೂಡ ಕರೀತಾರೆ. ಯಾಕಂದರೆ ಅಂದಿನ ಬ್ರಿಟಿಷ್ ಅಧಿಕಾರಿ ಲೂಷಿಂಗ್ಟನ್ ಅನ್ನೋ ಒಬ್ಬ ವ್ಯಕ್ತಿ ಈ ಕಾಡಲ್ಲಿ ಹೋಗ್ತಾ ಇರಬೇಕಾದ್ರೆ ಈ ಒಂದು ಜಲಪಾತವನ್ನು ಕಂಡುಹಿಡಿದು ಜಗತ್ತಿಗೆ ಪರಿಚಯಿಸಿದ್ರು ಅನ್ನೋದು ಕೂಡ ಇಲ್ಲಿನ ಉಲ್ಲೇಖ ಇದೆ. ಆದರೆ ಬ್ರಿಟಿಷರು ಭಾರತಕ್ಕೆ ಬರೋದಕ್ಕಿಂತ ಸಾವಿರಾರು ವರ್ಷಗಳ ಮುಂಚಿಂದನೇ ಈ ಜಲಪಾತ ಹರಿತಾ ಇದೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಎಂತ ಕಾಣದೇ ಇಲ್ಲದ
ಸ್ವಲ್ಪ ಕಾಣಿಸ್ತಾ ಇತ್ತು, ಇವಾಗಂತೂ ಎಂತೂ ಕಾಣಿಸ್ತಾನೆ ಇಲ್ಲ. ಇಲ್ಲೆಲ್ಲ ಅಲ್ಲಿ ಕಾಣಿಸ್ತಿದೆ ನೋಡಿ ನದಿ. ವಾವ್, ಅಷ್ಟೇ ಅಲ್ಲ, ಇಲ್ಲಿನ ಸ್ಥಳೀಯರು, ಇಲ್ಲಿನ ಶಿರ್ಸಿ ಸಿದ್ದಾಪುರ ಭಾಗದ ಜನರು ಇದನ್ನು ಕೆಂಪು ಜೋಗ ಅಂತ ಕೂಡ ಕರೆಯೋದುಂಟು. ಯಾಕಂದರೆ ನಮ್ಮ ಮಲೆನಾಡಿನ ಕಡೆ ಜಲಪಾತ ಅಂದ ತಕ್ಷಣ ಜೋಗ ಜಲಪಾತ ನೆನಪಾಗುತ್ತೆ. ಹಾಗಾಗಿ ಅಕ್ಕಪಕ್ಕದವರು ಮಾತಾಡೋದು ಸಹ ಕೇಳದೆ ಇರೋಷ್ಟು ಶಬ್ದ ಮಾಡಿಕೊಂಡು ಕಿವಿ ಕೆಪ್ಪ ಆಗೋ ರೀತಿಯಲ್ಲಿ ನೀರು ಹರಿದು ಬರೋದ್ರಿಂದ ಇದನ್ನು ಸ್ಥಳೀಯರು ಕೆಂಪು ಜೋಗ ಅಂತ ಕೂಡ ಕರೆಯೋದುಂಟು. ಅದಂತ ಒಮ್ಮೆ ಎರಡೇ ಬೆಳ್ಳ ತೋರಿಸ್ತೀಯ, ಜಾಸ್ತಿ ತೋರಿಸ್ಬೇಡ ಆ ಬೆಳ್ಳ. Wow, what a beautiful. ಅಂತೂ ಕಾಣಿಸ್ತಾನೆ ಇಲ್ಲ, ಆ ಥರ ಇದ್ನಿ ನೋಡಿ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲೆಲ್ಲ ಇಬ್ಬನೇ ಐತಿ. ಬರೀ ನಿಮಗೆ ಇನ್ನೂ ಕೆಳಗೆ ಹೆಂಗೆ ಕಾಣಿಸ್ತಿದೆ ತೋರಿಸ್ತೀನಿ. ಮಳೆ ಜಾಸ್ತಿ ಇರೋದ್ರಿಂದ ಏನು ಕಾಣಿಸ್ತಾನಿದೆ, ಎಲ್ಲ ಫುಲ್ ಮೊಬ್ಬಾಗ್ಬಿಟ್ಟೈತಿ. ಈಗ ನಿಮ್ಗೆ ತೋರಿಸ್ತೀನಿ, ಇದು ಮಾತ್ರ ನೋಡಲೇಬೇಕು ನೋಡಿ. ಬನ್ನಿ, ಹತ್ರ ಹೋದರೆ ಹೇಗೆ ಕಾಣಿಸ್ತಿರ್ತದೆ, ಹತ್ರ ಹೋದರೆ ಹೆಂಗೆ ಕಾಣಿಸ್ತದೆ ಅಂತ ಇವಾಗ ತೋರಿಸ್ತೀನಿ. ಹತ್ರ ಹೋಗಿ ನೋಡೋಣ, ಬನ್ನಿ ಬರ್ರಪ್ಪ ತೋರಿಸ್ತೀನಿ.
ಉತ್ತರ ಕನ್ನಡ ಅಂದರೆ ಉತ್ತರ ಕರ್ನಾಟಕನ ಅಂತ ಕೇಳೋರು ಇದ್ದೇ ಇರ್ತೀರ. ಇದು ಉತ್ತರ ಕನ್ನಡ ನದಿ ಜಲಪಾತಗಳ ತವರೂರು ಅಂತ ಕರೆಯೋ ಅದ್ಭುತವಾದ ತಾಣ. ಇಲ್ಲಿನ ಬೆಟ್ಟ ಗುಡ್ಡ ನದಿ ಜಲಪಾತಗಳು ಹಿಮಾಲಯ ಪರ್ವತಕ್ಕಿಂತಲೂ ಪ್ರಾಚೀನವಾದದ್ದು. ಒಂದು ಕಡೆ ಮಲೆನಾಡು, ಇನ್ನೊಂದು ಕಡೆ ಕರಾವಳಿ, ಮತ್ತೊಂದು ಕಡೆ ಬಯಲು ಸೀಮೆ. ಇದೊಂದು ಮಿನಿ ಇಂಡಿಯಾ ಇದ್ದ ಹಾಗೆ ಇದೆ ಉತ್ತರ ಕನ್ನಡ ಜಿಲ್ಲೆ. ಇದೇ ಅಲ್ವೇ ಮಲೆನಾಡಿನ ಸೊಬಗು. ನಿಜವಾಗ್ಲೂ ಇದಂತೂ ಅದ್ಭುತ. ಬರೀ ಇಂಥದೆಯಾ? ಅಷ್ಟು ಮೇಲಿಂದ ಹೊತ್ತು ಬಂದು ಸುಸ್ತಾಗುತ್ತಲ್ಲ. ಅದು ನಿನ್ನೆ ಮೊಬೈಲ್ ಇಲ್ಲ ಹಿಂಗಲ್ಲ ನಿನ್ನ ಫೋಟೋನೇ. ಒಂದು ನಿಮಿಷ ಇರು. ಯಾರೆಲ್ಲ ವಿಡಿಯೋ ನೋಡಿದ್ರು ಅವರು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಗಂಟೆ ನೋಡಿರಪ್ಪ. ಅಲ್ಲಿ ನೀವು ಇಲ್ಲಿಗೆ ಹೋಗ್ಬೇಕಂದ್ರೆ ಸಿದ್ದಾಪುರ ತಾಲೂಕಿಂದ ಆದರೆ 34 ಕಿಲೋಮೀಟರ್ ದೂರ ಆಗುತ್ತೆ. ಅದೇ ಶಿರ್ಸಿಯಿಂದನೂ ಕೂಡ ಸೇಮ್ 34 ಕಿಲೋಮೀಟ್ರೇ ಆಗುತ್ತೆ. ಅವಳೇ ನಿಸರ್ಗ ದೇವತೆ. ವರ್ಣಿಸಲು ಪದಗಳೇ ಇಲ್ಲದಂತಾಗಿದೆ. ಕಣ್ಣಿರುವುದು ಅವಳ ಸೊಬಗನ್ನು ಬಣ್ಣಿಸಲು ಎಂತಾಗಿದೆ. ಆ ತಂಗಾಳಿಯ ಸೂಸು ಗಾಳಿಯ ವರ್ಣಿಸಲೆ, ಆ ಹಸಿರು ಎಲೆಗಳ ಬಣ್ಣ ವರ್ಣಿಸಲೆ, ಆ ನದಿಗಳ ಸುಂದರ ಚಿತ್ರಣ ವರ್ಣಿಸಲೆ, ಆ ಚಿಲಿಪಿಲಿ ಹಕ್ಕಿಗಳ ಮುದ್ದುತನ ವರ್ಣಿಸಲೆ, ಪರ್ವತಗಳ ಎತ್ತರವ ವರ್ಣಿಸಲೆ, ಆ ಸೂರ್ಯನ ಹೊಂಗಿರಣವನ್ನು ವರ್ಣಿಸಲೆ, ಆ ಚಂದ್ರನ ಬೆಳಕಿನ ತಂಪನ್ನು ವರ್ಣಿಸಲೆ, ಆ ನಕ್ಷತ್ರಗಳ ರೋಮಾಂಚನ ಸೌಂದರ್ಯವನ್ನು ವರ್ಣಿಸಲೆ, ಆ
ಆ ಆಕಾಶದ ಸೊಬಗನ್ನು ವರ್ಣಿಸಲಿ, ಆ ಸಿಹಿಯಾದ ಹಣ್ಣುಗಳ ರುಚಿಯನ್ನು ವರ್ಣಿಸಲು, ಎಲ್ಲವನ್ನೂ ವರ್ಣಿಸಲು ಸಾಲದು ಈ ಸಾಲು. ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್. ಇಲ್ಲ ಸರ್. ಈ ಸ್ನೇಹ ಅಮರವಾಗಿದೆ, ಮನಸ್ಸೆಂಬ ಮಂದಿರದಲ್ಲಿ ಮೂಡಿದೆ. ಹಾಡೊಂದಾನ ಹಾಡಿದೆ, ಗೆಳೆತನವೇ ಈ ಬದುಕ ನಡೆಸಿದೆ. ಸ್ಮರಿಸು ಎಂದೆಂದೂ ನೀ ಸಮಯವ ಪ್ರೀತಿಸು. ಸಾಗರದಂತಿರುವ ಈ ಗೆಳೆತನ ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲಿ ಅಮರ ಸ್ನೇಹ.